ನಮಸ್ಕಾರ ಎಲ್ರಿಗೂ. ಕುಕಿಂಗ್ ವಿತ್ ಸಂಜಯ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ರಸಮ್ ಹೇಗೆ ಮಾಡ್ಬೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಮೆಣಸು ಮತ್ತು ಜೀರಿಗೆ ಕುಟ್ಟಿ ಪುಡಿ ಮಾಡಿದ ಪೌಡರ್, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣಸಿನ ಹಣ್ಣು, ಒಂದು ಟೊಮೊಟೊ, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಅರಿಶಿನ. ಈಗ ಮಾಡುವ ವಿಧಾನವನ್ನು ನಾನು ನಿಮಗೆ ಹೇಳ್ತೀನಿ. ಒಂದು ಬಾಣಲಿ ತಗೊಳ್ಳಿ, ಸ್ವಲ್ಪ ಎಣ್ಣೆ ಹಾಕಿ, ಒಂದು 2 ಅಥವಾ 3 ಸ್ಪೂನಷ್ಟು ಎಣ್ಣೆಯನ್ನು ಸ್ವಲ್ಪ ಕಾಯಲು ಬಿಡಿ. ಎಣ್ಣೆ ಕಾದಾದಮೇಲೆ ಅದಕ್ಕೆ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕಿ ಆಮೇಲೆ ಒಣಮೆಣಸಿನ ಹಣ್ಣು, ಕರಿಬೇವಿನ ಸೊಪ್ಪು, ಹಾಗೂ ಬೆಳ್ಳುಳ್ಳಿಯನ್ನು ಬಾಣಲಿಗೆ ಹಾಕಿ ಅದನ್ನು ಸ್ವಲ್ಪ ಹುರಿದುಕೊಳ್ಳಿ. ಈಗ ಟೊಮೊಟೊ ಹಣ್ಣನ್ನು ಬಾಣಲಿಗೆ ಹಾಕಿ ಸ್ಟವನ್ನು ಸಿಮ್ಮಿನಲ್ಲಿಡಿ. ಸ್ಟವ್ ನಿಧಾನಕ್ಕೆ ಉರಿಯೋ ಹಾಗೆ ಫ್ಲೇಮನ್ನು ಅಡ್ಜಸ್ಟ್ ಮಾಡಬೇಕು. ಈಗ ಅರಿಶಿಣವನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕಿ ಅದನ್ನು ಮಿಶ್ರಣ ಮಾಡಿ ಹಾಗೆ ಸ್ವಲ್ಪ ಹುರಿದುಕೊಳ್ಳಿ. ಸ್ವಲ್ಪ ಹುರಿದಾದ ಮೇಲೆ ನಾವು ಪುಡಿ ಮಾಡಿದಂಥ ಮೆಣಸು ಜೀರಿಗೆ ಪೌಡ್ರನ್ನು 1 ಚಮಚ ಅಥವಾ 1/4 ಚಮಚದಷ್ಟು ಹಾಕಿ ಹುರಿದುಕೊಳ್ಳಿ. ಸ್ವಲ್ಪ ಹೊತ್ತಾದ ನಂತರ ಮೆಣಸಿನ ಹಣ್ಣನ್ನು ನಾವು ಕಲಸಿ ಇಟ್ಕೊಂಡಿರ್ತೀವಿ, ಅದರ ನೀರನ್ನು ಬಾಣಲಿಗೆ ಹಾಕಿ ಅದು ಬಾಣಲಿಗೆ ಹಾಕಿದಾಗ ಆ ಹುರಿದಂಥ ನಾವು ಏನೇನು ಪದಾರ್ಥಗಳು ಹಾಕಿರ್ತೀವಿ, ನಾವು ಹುಣಸೆ ಹಣ್ಣಿನ ನೀರನ್ನು ಹಾಕಿದಾಗ ಅದು ಸ್ವಲ್ಪ ಗ್ರೇವಿ ರೂಪದಲ್ಲಿ ಬರುತ್ತೆ. ಅದನ್ನು ನೀವು ಚೆನ್ನಾಗಿ ಮಿಶ್ರಣ ಮಾಡಿ ಈ ರೀತಿಯಾಗಿ ಹೀಗೆ ಮಿಶ್ರಣ ಮಾಡಿದ ನಂತರ ಅದಕ್ಕೆ 1 ಅಥವಾ 1.5 ಗ್ಲಾಸ್ ಮೀಡಿಯಂ ಗಾತ್ರದ ಗ್ಲಾಸ್ ಅದರಿಂದ ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಅದು
ಕುದಿದ ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು 2 ನಿಮಿಷ ಸಿಮ್ಮಿನಲ್ಲಿ ಬಿಡಿ. ರುಚಿಯಾದಂತಹ ಬಿಸಿಯಾದಂತಹ ರಸಮ್ ರೆಡಿಯಾಗಿದೆ. ಥ್ಯಾಂಕ್ ಯು. ನನ್ನ